ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿತ ದೇವ ವರಭಕ್ತ ಜನಾಭನ ಭಾವ ಶಿವ ಶಂಭು ಪುತ್ರ ಸುರಮುನಿ ವಂದಿತ ದೇವ ವರಭಕ್ತ ಜನಾಭನ ಭಾವ ಶಿವ ಶಂಭು ಪುತ್ರ ಆದಿಗೋದಿತ ಅಮರ ವಂದಿತ ಆದಿಗೋದಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ जननी माते सकल भाग्य विदाते सकल भाग्य विदाते जय भारत जननी माते सकल भाग्य विदाते सकल भाग्य विदाते ಯಮುನಾ ಸರಸ್ವತಿ ನಿಮ್ಮ ಮಹಿಮೆಯನ್ನು ನಾವು ಸ್ಮರಿಸುತ್ತಿರಲು ಗಂಗಾ ಯಮುನಾ ಸರಸ್ವತಿ ನಿಮ್ಮ ಮಹಿಮೆಯನ್ನು ನಾವು ಸ್ಮರಿಸುತ್ತಿರಲು ಭಾಗ್ಯ ತೇಜವಿ ನಿಮ್ಮ ನಮಿಪೆವು ಭಾಗ್ಯ ತೇಜವಿ ನಿಮ್ಮ ನಮಿಪೆವು ಸಕಲ ಭಾಗ್ಯ ವಿದಾತೆ ಜೈ ಭಾರತ ಜೈ ಜೈ ಭಾರತ जननी माते सकल भाग्य विदाते सकल भाग्य विदाते राष्ट्र कवि कुवेंपरन्नु ರಂಗ ನಟ ಗೋವಿಂದರನ್ನು ರಾಷ್ಟ್ರ ಕವಿ ಕುವೆಂಪರನ್ನು ರಂಗ ನಟ ಗೋವಿಂದರನ್ನು ಮಮತೆಯಿಂದಲೇ ಬೋಧಿಸುವೆವು ಮಮತೆಯಿಂದಲೇ ಬೋಧಿಸುವೆವು ಸಕಲ ಭಾಗ್ಯ ವಿದಾತೆ ಜೈ ಭಾರತ ಜೈ ಜೈ ಭಾರತ ಜನನಿ ಮಾತೆ ಸಕಲ ಭಾಗ್ಯ ವಿದಾತೆ ಸಕಲ ಭಾಗ್ಯ ವಿದಾತೆ ಕರ್ನಾಟಕ ಸಂಗೀತದಲ್ಲಿ ಭಾವರಾಗ ತಾಳದಲ್ಲಿ ಕರ್ನಾಟಕ ಸಂಗೀತದಲ್ಲಿ ಭಾವರಾಗ ತಾಳದಲ್ಲಿ ರಂಗಭೂಮಿಯೊಟ್ಟೆರಿತೆ ಆಡಲು ರಂಗಭೂಮಿಯೊಟ್ಟೆರಿತೆ ಆಡಲು ಕಲಾದೇವಿಗೆ ಕೋಟಿ ವಂದ ಜೈ ಭಾರತ ಜೈ ಜೈ ಭಾರತ ಜನನಿ ಮಾತೆ सकल भाग्य विदाते सकल भाग्य विदाते सकल भाग्य विदाते ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿಗೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿಗೆ ಶ್ರೀ
ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿಗೆ, ಅಭಯ ಆಂಜನೇಯ ಸ್ವಾಮಿಗೆ, ಮುನೇಶ್ವರ ಸ್ವಾಮಿಗೆ, ಭಾರತಾಂಬೆಗೆ, ಕನ್ನಡಾಂಬೆಗೆ. ಉತ್ತರ, ನಮ್ಮೀರುವರ ಪೂರ್ವ ಜನ್ಮದ ಪುಣ್ಯವೋ ಏನೋ, ನನ್ನ ಸೋದರ ಮೋಹನವರಾದ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹ ಆಶೀರ್ವಾದದಿಂದ ನಮ್ಮ ಇಬ್ಬರ ವಿವಾಹವು ಸಾಂಗವಾಗಿ ನೆರವೇರಿತು ಅಲ್ಲದೆ? ಸ್ವಾಮಿ, ಶ್ರೀಕೃಷ್ಣನ ಪರಮಾತ್ಮನ ಅನುಗ್ರಹದಿಂದ ನಮ್ಮೀರ್ವರ ವಿವಾಹವೂ ಆಯಿತು. ಹೌದು ಉತ್ತರ, ನೀನು ಹೇಳುತ್ತಿರುವುದು ಸತ್ಯವೇ. ಆದರೆ ನಿನ್ನನ್ನೇ ನೋಡುತ್ತಿದ್ದರೆ ನಮ್ಮೀರ್ವರ ಕನಸಿನ ಮಾಯಾಲೋಕದ ಮಧ್ಯೆ ಈ ಪ್ರಕೃತಿಯ ಸೊಬಗಿನಲ್ಲಿ ಕಂಗೊಳಿಸುತ್ತಿರುವ ಕಾಮನ ಬಿಲ್ಲಿನ ವರ್ಣರಂಜಿತವಾದ ಬೆಳಕಿನಲ್ಲಿ ಈ ಉದ್ಯಾನವನದಲ್ಲಿ ಗಿಳಿ ಕೋಗಿಲೆಗಳ ರಾಗರಂಜಿತವಾದ ಧ್ವನಿಯಿಂದ ಚಿಲಿಪಿಲಿಯೆಂದು ಹಾಡುತ್ತಾ ಎಷ್ಟು ಮನೋಹರವಾಗಿ ರಂಜಿಸುತ್ತಿರುವುದು ನೋಡಿದೆ. ಅದು ಅಲ್ಲದೆ ನಿನ್ನ ಹೃದಯ ಸಾಮ್ರಾಜ್ಯವೆಲ್ಲವನ್ನು ನನಗೆ ಅರ್ಪಿಸಿರುವೆ ಅಲ್ಲವೇ? ಬಾ, ನಾನಿನ್ನ ಬಿಡದೆ ಹಪ್ಪಿ ಮುದ್ದಾಡುವೆ. ಅದೋ ನೋಡು ತಿಳಿ ಮೋಡಗಳ ಉರುಮೆ, ಚಲಿಸುವ ತಂಗಾಳಿಯ ನಡುವೆ ನವ ಯೌವನದ ಮೋಹನಾಂಗರಸಿಕ. ಬಾ ಬಾ ನವ ಯೌವನದ ಮೋಹನಾಂಗಿ.
ಮುದ್ದಾಡುವೆ ಪ್ರಿಯ ಬಾರೆ ಮೋಹಿನಿ, ಆಹಾ. ಮುದ್ದಾಡುವೆ ಪ್ರಿಯ ಬಾರೆ ಮೋಹಿನಿ. ವಿರಹವನ ತಾಳೆ ಒಂದು ಕ್ಷಣ ಬಿಡಲಾರೆ, ವಿರಹವನ ತಾಳೆ ಒಂದು ಕ್ಷಣ ಬಿಡಲಾರೆ. ಮುದ್ದಾಡುವೆ ಪ್ರಿಯ ಬಾರೆ ಮೋಹಿನಿ. ಆಹಾ. ಮೋಡದ ಅಂಚಿನಲ್ಲಿ ತಂಗಾಳಿಯ ಸೊಬಗಿನಲ್ಲಿ ಜಿಗಿದು ಜಿಗಿದು ಜಿಂಕೆಯಂತೆ ಓಡುವೆ ಏಕೆ ಪ್ರಿಯೆ. ತಿಳಿ ಮೋಡದ ಅಂಚಿನಲ್ಲಿ ತಂಗಾಳಿಯ ಸೊಬಗಿನಲ್ಲಿ ಜಿಗಿದು ಜಿಗಿದು ಜಿಂಕೆಯಂತೆ ಓಡುವೆ ಏಕೆ ಪ್ರಿಯೆ. ಸಾಗರ ಹುಣ್ಣಿಮೆಯಂತೆ ಚಲಿಸುವ ಮೋಡದಂತೆ, ಸಾಗರ ಹುಣ್ಣಿಮೆಯಂತೆ ಚಲಿಸುವ ಮೋಡದಂತೆ ರಭಸದಿಂದ ಹುಕ್ಕಿ ಹರಿದು ನನ್ನಲ್ಲಿ ಸೇರುವ, ರಭಸದಿಂದ ಹುಕ್ಕಿ ಹರಿದು ನನ್ನಲ್ಲಿ ಸೇರುವ. ಮುದ್ದಾಡುವೆ ಪ್ರಿಯ ಬಾರೆ ಮೋಹಿನಿ. ವಿರಹವನ ತಾಳೆ ಒಂದು ಕ್ಷಣ ಬಿಡಲಾರೆ, ವಿರಹವನ ತಾಳೆ ಒಂದು ಕ್ಷಣ ಬಿಡಲಾರೆ. ಮುದ್ದಾಡುವೆ ಪ್ರಿಯ ಬಾರೆ ಮೋಹಿನಿ. ಅರಳುವ ಹೂವಾದರೆ ನಾ ಹಾರುವ ದುಂಬಿಯಾಗಿ ಜುರ ಜುರನೆ ಆರಿ ಬಂದು ಮಧುವನು ನಾ ಹೀರುವೆ. ನೀ ಅರಳುವ ಹೂವಾದರೆ ನಾ ಹಾರುವ ದುಂಬಿಯಾಗಿ ಜುರ ಜುರನೆ ಆರಿ ಬಂದು ಮಧುವನು ನಾ ಹೀರುವೆ. ನೀ ಮುಗಿಲಾದರೆ ನಾ ನವಿಲಾಗುವೆ, ನೀ ಮುಗಿಲಾದರೆ ನಾ ನವಿಲಾಗುವೆ. ಈ ಮೋಹಕ ಸಮಯದೊಳ್ ಕುಣಿದು ನಲಿದು ಹಾಡುವ, ಈ ಮೋಹಕ ಸಮಯದೊಳ್ ಕುಣಿದು ನಲಿದು ಹಾಡುವ. ಮುದ್ದಾಡುವೆ ಪ್ರಿಯ ಬಾರೆ ಮೋಹಿನಿ. ವಿರಹವನ ತಾಳೆ ಒಂದು ಕ್ಷಣ ಬಿಡಲಾರೆ, ವಿರಹವನ ತಾಳೆ ಒಂದು ಕ್ಷಣ ಬಿಡಲಾರೆ. ಮುದ್ದಾಡುವೆ ಪ್ರಿಯ ಬಾರೆ ಮೋಹಿನಿ. ಉತ್ತರ ಪ್ರಾಣೇಶ್ವರ. ಈ ಬೆಳ್ಳಿ ಮೋಡಗಳ ಅಂಚಿನಿಂದ ಜಾರಿ ಚಂದ್ರಲೋಕದ ಅಮೃತ ತಂಪಿನ ಮಹಿಮನ ಮರೆಸಿ ಚುಂಬನ ಕ್ಷೀರ ಕಡಲನ್ನು ಹುಕ್ಕಿಸಿ ಅಂಬಿಗನಿಲ್ಲದ ದೋಣಿಯಲ್ಲಿ ನನ್ನನ್ನು ಕರೆತಂದಿರುವೆ ಅಲ್ಲವೇ. ಈ ಉದ್ಯಾನವನಕ್ಕೆ ನಿನ್ನನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಹೌದು ಸ್ವಾಮಿ. ಹೌದು ಉತ್ತರ, ನೀನು ಹೇಳುತ್ತಿರುವುದು ಸತ್ಯವೇ. ಈ ಚುಂಬಳಕಿನ ಮಾಯ ಲೋಕಕ್ಕೆ ನಿಮ್ಮನ್ನು ಕರೆತಂದಳು ನಾನು ಧನ್ಯವೇ ಅಲ್ಲವೇ ಪ್ರಿಯ. ಹೌದು ಉತ್ತರ. ನಿಮ್ಮಂತಹ ವೀರಪತಿಯನ್ನು ಪಡೆದಳು ನಾನು ಸಹ ಭಾಗ್ಯಶಾಲಿ ಅಲ್ಲವೇ. ಹೌದು ಉತ್ತರ, ನೀನು ಹೇಳುತ್ತಿರುವುದು ಸತ್ಯವೇ. ಆದರೆ ನಿನ್ನನ್ನೇ ನೋಡುತ್ತಿದ್ದರೆ, ನನ್ನನ್ನೇ ನೋಡುತ್ತಿದ್ದರೆ ಮತ್ತೆ ಮತ್ತೆ ನೋಡಬೇಕು ಎನಿಸುತ್ತಿದೆ. ಹೌದು ಸ್ವಾಮಿ. ಅಲ್ಲಿ ನೋಡಿ ಪ್ರಿಯ, ನೀಲಿ ಬಾನಿನ ಸುಂದರ ದರೆಗೆ ಇಳಿದು ನೀ ಬಾರ. ನಾಟ್ಯ ಮಯೂರಿ ಸ್ವರ್ಗದಪ್ಸರೆ, ನಾಟ್ಯ ಮಯೂರಿ ಸ್ವರ್ಗದಪ್ಸರೆ ನೀಡು ಆಲಿಂಗನ
ಪ್ರಾಣೇಶ್ವರ ಉತ್ತರ ಪ್ರೀತಮ ನೀಲಿ ಬಾನಿನ ಸುಂದರ ದರಿಗೆ ಇಳಿದು ಬಾರ. ನೀಲಿ ಬಾನಿನ ಸುಂದರ ದರಿಗೆ ಇಳಿದು ಬಾರ. ನಾಡುಮಡಿ ಸ್ವರ್ಗದಪ್ಸರಿ ಸ್ವರ್ಗದಪ್ಸರಿ ನೀನು ಆಲಿಂಗನ. ಉತ್ತರ ಪ್ರಾಣೇಶ್ವರ ಪ್ರೀತಮ ಉತ್ತರ ಪ್ರಾಣವಲ್ಲಭ ಉತ್ತರ ನೀಲಿ ಬಾನಿನ ಸುಂದರ ದರಿಗೆ ಇಳಿದು ಬಾರ. ಕುಡಿ ನೋಟ ಹೂಬಾಣ ಹಿಡಿದಾಗಲಿ ನನ್ನೆದೆಯು ನೋವೆ ಆಯನನು. ಉತ್ತರ ಕುಡಿ ನೋಟ ಹೂಬಾಣ ಹಿಡಿದಾಗಲಿ ನನ್ನೆದೆಯು ನೋವೆಂದು ಆಯನನು. ಸವಿ ಮುತ್ತಿನಾದರ ತುದಿ ಸವಿಯಲು ಸವಿ ಮುತ್ತಿನಾದರ ತುದಿ ಸವಿಯಲು ತಡಬೇಕೆ ಬಾಯಿಂದ ನನ್ನ ಸೇರಲು. ಉತ್ತರ ಪ್ರಾಣೇಶ್ವರ ಪ್ರಿಯತಮ ಉತ್ತರ ತಡಬೇಕೆ ಬಾಯಿನಿಯ ನನ್ನ ಸೇರಲು. ಪ್ರಿಯೆ ನೀಲಿ ಬಾನಿನ ಸುಂದರ ದರಿಗೆ ಇಳಿದು ಬಾರ. ನೀಲಿ ಬಾನಿನ ಸುಂದರ ದರಿಗೆ ಇಳಿದು ಬಾರ. ನೀನು ಆಲಿಂಗನ. ಪ್ರಿಯೆ ಪ್ರಾಣೇಶ್ವರ ಪ್ರಿಯೆ ಪ್ರೇತಮ ನಿನ್ನ ಆಟಪಾಠಗಳು ಪ್ರಿಯೆ ಪ್ರಾಣೇಶ್ವರ ಓ ಪ್ರಿಯೇ ಬಾ ಪ್ರಿಯೇ ನೀ ನನ್ನವಳೆ ಎಂದೆಂದು ನೀನು ನನ್ನವಳೆ. ಓ ಪ್ರಿಯೇ ಪ್ರಾಣೇಶ್ವರ ಉತ್ತರ ಓ ಪ್ರಿಯೇ ಬಾ ಪ್ರಿಯೇ ನೀ ನನ್ನವಳೆ ಎಂದೆಂದು ನೀನು ನನ್ನವಳೆ. ಓ ಪ್ರಿಯೇ ಸುಖಮಯ ಕ್ಷಣಗಳು ಮರೆಯದೆ ನೀನು ಬೇಗನೆ ಬಾರೆ ಪ್ರೇಮವ ತೋರೆ. ಉತ್ತರ ಸುಖಮಯ ಕ್ಷಣಗಳು ಮರೆಯದೆ ನೀನು ಬೇಗನೆ ಬಾರೆ ಪ್ರೇಮವ ತೋರೆ. ಸುಂದರ ಸುಮಧುರ ಬಾಸಿನಿ ನವಿಲಿನ ನಾಟ್ಯದ ಚಕೋರಿನಿ. ಸುಂದರ ಸುಮಧುರ ಬಾಸಿನಿ ನವಿಲಿನ ನಾಟ್ಯದ ಚಕೋರಿನಿ. ಬಾಸನಿನ ಪ್ರಿಯೇ ಬಾಸನಿನ ಓ ಪ್ರಿಯೇ ಬಾ ಪ್ರಿಯೇ ನೀ ನನ್ನವಳೆ
ನೀನಾದರೂ ವಿರಾಟ ರಾಜನ ಪುತ್ರಿಯಾಗಿ, ಮಧ್ಯಮ ಪಾಂಡವ ನನ್ನ ಜನಕ ಪಾರ್ಥವೀರನ ಶಿಷ್ಯಳಾಗಿ ಮತ್ತು ಪ್ರೀತಿಯ ಸೊಸೆಯಾಗಿಯೂ ನನ್ನ ಭಾಗ್ಯದ ಮುದ್ದಿನ ಹರಗಿಣಿಯಾಗಿ ಬಂದಿರುವೆ. ಇದು ನನ್ನ ಪೂರ್ವ ಜನ್ಮದ ಪುಣ್ಯವೆಂದೇ ಭಾವಿಸಿರುವೆನು. ಆದರೆ ಇಂದು ಅಗತ್ಯವಾಗಿರುವುದಲ್ಲವೇ ಪ್ರಿಯ? ಕಾರಣವೇನೆಂದರೆ ನನ್ನ ಜನಕರಾದ ಪಂಚಪಾಂಡವರು ಪಡುತ್ತಿರುವ ಕಷ್ಟಗಳು ನಿನಗೆ ತಿಳಿಯದು ಪ್ರಿಯೇ. ತಿಳಿದು ಪ್ರಿಯ. ಯಾರೆಂದು ಹೇಳಬೇಕೆ ಉತ್ತರ? ನಮ್ಮ ದಾಯಾದಿಗಳಾದ ಆ ದುಷ್ಟ ಕೌರವರಿಂದ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ನಾನಾ ಕಷ್ಟಗಳನ್ನು ಅನುಭವಿಸುತ್ತಾ ಅರಣ್ಯವಾಸ, ಅಜ್ಞಾತವಾಸವನ್ನು ಮುಗಿಸಿಕೊಂಡು ಉಪಪ್ಲಬ್ಧ ನಗರಕ್ಕೆ ಬಂದು ಮುಂದೆ ಆ ದುಷ್ಟ ಕೌರವರಿಂದ ನಮಗೆ ಸಲ್ಲಬೇಕಾದ ಹಸ್ತಿನಾವತಿಯ ರಾಜ್ಯ ವಿಭಾಗಕ್ಕಾಗಿ ನನ್ನ ಸೋದರ ಮೌನವರಾದ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಸಮಾಲೋಚಿಸಲು ನನ್ನ ಜನಕರಾದ ಪಾರ್ಥವೀರನು ದ್ವಾರಕಕ್ಕೆ ಪ್ರಯಾಣ ಬೆಳೆಸಿರುವನು. ಆದರೆ ಆ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ನಮಗೆ ವಿಜಯವೇ ಲಭಿಸುವುದು ಅಲ್ಲವೇ ಪ್ರೇಯಸಿ? ಸ್ವಾಮಿ, ಎಂದಿಗೂ ವಿಜಯವೇ ಪ್ರಿಯ. ಆ ವಿಜಯಕ್ಕಾಗಿ ನಾವು ಏನು ಮಾಡಬೇಕು ಉತ್ತರ? ನೀನು ಹೇಳಬೇಕಲ್ಲವೇ? ನಾ ಹೇಳಬೇಕೇ, ನೀ ಕೇಳಬೇಕೆ? ಹೌದು, ನೀನು ಹೇಳಬೇಕು. ಉತ್ತರ ಅರ್ಪಣೆ ನಗೆ ಅರ್ಪಣೆ, ಅರ್ಪಣೆ ನಗೆ ಅರ್ಪಣೆ, ಈ ಬಾಳ ಆರಾಧನೆ ಅರ್ಪಣೆ ನಗೆ ಅರ್ಪಣೆ. ಓ ದೀಪ ಜೊತೆಯಾಗಿ ಬೆಳಗ್ಗೆ ಮೆರೆವಂತ ಕಣ್ಣ ಮಿಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ಹೊಳೆವಂತ ನಗೆಯ ಸಂಚು, ಅರಳಿ ನಿಂತ ಕಮಲದಂತೆ ಪಾದ ಇಡಲು ಹೆಜ್ಜೆ ಹೊಲುವ ಗೆಜ್ಜೆ ನಾದ, ಶ್ರುತಿಯು ಸ್ವರವು ಬೆರೆತಿರಲು ಹೊಸ ರಾಗದ ಆರಂಭ, ಮನಸ್ಸು ಮನಸ್ಸು ಬೆರೆತಿರಲು ರಾಗದ ಆರಂಭ. ಬೆರೆತಿರಲು ಹೊಸರಾಗದ ಆರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಆ ಮನಕ್ಕೆ ಒಂದು ಆಲಯವಾಗಿ, ಆ ಆಲಯ ದೇವತೆ ನೀನಾಗೆ, ಆ ಆಲಯ ದೇವತೆ ನೀನಾಗೆ, ಧೂಪ ದೀಪ ವೇದನಾದ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ.
ಒಡಲಿನಿಂದ ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ, ನಿದಿರೆಯಿಂದ ನಯನದಿಂದ ದೂರ ಕೊಡುವುದೇನ ತುಟಿಯ ಜೇನ ಸಾರ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಳಯದ ಶುಭ ಮಿಲನ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಳಯದ ಶುಭ ಮಿಲನ. ಆ ಪ್ರಳಯವೇ ಒಂದು ಗೋಪುರವಾಗೆ, ಆ ಗೋಪುರ ಕಳಶವು ನೀನಾಗೆ, ಆ ಗೋಪುರ ಕಳಶವು ನೀನಾಗೆ. ಹಣ್ಣು ಹೂವು ಹೋಮ ಅವನ ಎಲ್ಲ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ, ಬಾಳ ಆರಾಧನೆ, ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ಓ ಪ್ರಿಯೇ, ನನ್ನ ಜನ್ಮ ಜನ್ಮದ ಕೋರಿಕೆಯಂತೆ ದೇವಶಿಲ್ಪಿ ವಿಶ್ವಕರ್ಮರಿಂದ ನಿರ್ಮಿಸಲ್ಪಟ್ಟಂತಹ ಶಿಲಾ ಪ್ರತಿಮೆಯಂತೆ ಕಾಣುತ್ತಿರುವೆ. ಓ ನನ್ನ ಪ್ರೀತಿಯ ಭಾಷಿಣಿ ಉತ್ತರ, ಮನ್ಮಥನ ರತಿಯನ್ನೇ ನಾಚಿಸುವಂತಹ ಪ್ರಶಾಂತ ಮುಖಮುದ್ರವುಳ್ಳ ಭಾಷಿಣಿ, ಬಾ ನನ್ನನ್ನು ಹಪ್ಪಿಕೋ. ಏಕೆ ಮಾಯದ ಜಿಂಕಿಯಂತೆ ಕೊಡುವೆ? ನಿಲ್ಲು ನಿಲ್ಲು. ಎಲ್ಲಿಗೆ ಓಡುವೆಯ ಬಿಡುವೆನೆ ನಿನ್ನನು ನಾ, ಮಧುವನ್ನು ಸವೆಯಲು ನಾ ಬಂದಿದೆ ನಿನ್ನೊಳು ನಾ. ಎಲ್ಲಿಗೆ ಓಡುವೆಯ ಬಿಡುವೆನೆ ನಿನ್ನನು ನಾ, ಮಧುವನ್ನು ಸವೆಯಲು ನಾ ಬಂದಿದೆ ನಿನ್ನೊಳು ನಾ. ಎಲ್ಲಿಗೆ ಓಡುವೆಯ? ಬಳ್ಳಿಯಂತೆ ನೀ ಬಳುಕುವೆಯ, ಮಳ್ಳಿಯಂತೆ ನೀ ನೋಡುವೆಯ, ಬಳ್ಳಿಯಂತೆ ನೀ ಬಳುಕುವೆಯ, ಮಳ್ಳಿಯಂತೆ ನೀ ನೋಡುವೆಯ, ಮಿಂಚಿನಂತೆ ನೀ ಒಳೆಯುವೆಯ, ತುಂಬಿಯಂತೆ ನೀ ಹಾರುವೆಯ. ಮಿಂಚಿನಂತೆ ನೀ ಒಳ್ಳೆಯುವೆಯ, ತುಂಬಿಯಂತೆ ನೀ ಹಾರುವೆಯ. ಮನದಲ್ಲಿ ಯೌವನ ತುಂಬಿದ ಮೇಲೆ ಏಕೋ ಏನೋ ಜುಮ್ಮೆಂದಿತು ಮನ, ಮನದಲ್ಲಿ ಯೌವನ ತುಂಬಿದ ಮೇಲೆ ಏಕೋ ಏನೋ ಜುಮ್ಮೆಂದಿತು ಮನ. ಹೃದಯದ ವಿರಹ ತೀರಿಸಲೆಂದೆ, ಹೃದಯ
ಬಯಸಿ ಬಾರೆ ಸನಿಹಕ್ಕೆ ಎಲ್ಲಿಗೆ ಓಡುವೆಯ ಬಿಡುವೆನೆ ನಿನ್ನನು ನಾ ಮಧುವನ್ನು ಸವೆಯಲು ನಾ ಬಂದಿಗೆ ನಿನ್ನಳು ನಾ ಎಲ್ಲಿಗೆ ಓಡುವೆಯ
ಸ್ವಾಗತ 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 ರುಕ್ಮಿಣಿ ಹೃದಯ ರುಕ್ಮಿಣಿ ಹೃದಯ ಮೋಹನ ಮುರಳಿಯ ಗಾನವಾರಿದಿ ಮೋಹನ ಮುರಳಿಯ ಗಾನವಾರಿದಿ ಸ್ವಾಗತ ಸ್ವಾಗತ ಸ್ವಾಮಿನಿ ರುಕ್ಮಿಣಿ ಕಾರಣ ಮನದನೆ ಮೋಹನ ಮುರುಳಿ ಗಾನವಾಡಿನಿ ಸ್ವಾಮಿನಿ ರುಕ್ಮಿಣಿ ಕಾರಣ ಮನದನೆ ಮೋಹನ ಮುರುಳಿ ಗಾನವಾಡಿನಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಹದಾನಂದ ರೂಪಿಣಿ ಮಾಧವರುದಯ ಮಹದಾನಂದ ರೂಪಿಣಿ ಬಾಮಿನಿ ರೂಪಿಣಿ ಮಧುರ ವಿಲಾಸ ಮನಮೋಹನ ನಿವಾಸ ರವಿಕರ ಮಧುರ ವಿಲಾಸ ಮನಮೋಹನ ನಿವಾಸ ರವಿಕರ ರುಕ್ಮಿಣಿ ಹೃದಯ ರುಕ್ಮಿಣಿ ಹೃದಯ ವಿಹಾರಿ ಶೌರಿ ಅನುದಿನ ಅನುಕ್ಷಣ ನಿನ್ನಯನ ಮನ ಅನುದಿನ ಅನುಕ್ಷಣ ನಿನ್ನಯನ ಮನ ಸ್ವಾಗತ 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 ಪ್ರೇಮ ಪರಾಗ ಸುಮಚರಣ ವೇಗ ಮನಕಾನಂದನ ಪಂಚಮ ವೇದ ಪ್ರೇಮ ಪರಾಗ ಸುಮಚರಣ ವೇಗ ಮನಕಾನಂದನ ಪಂಚಮ ವೇದ ನವತಿರಿ ತುರತಿರ ನವರಾಗ ಲೀಲಾ ನವಸಿರಿ ತುರತಿರ ನವರಾಗ ಲೀಲ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಬಾಮಿನಿ ರೂಪಿಣಿ ಸ್ವಾಗತ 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 ವಾಸುದೇವ ರುಕ್ಮಿಣಿ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ ಇದೇ ಮಹಾ ಸುದಿನ. ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಉಪಪ್ಲಾವ್ಯ ನಗರಕ್ಕೆ ಬಂದು ನೆಲೆಸಿರುವರು. ಆಹಾ. ಅಲ್ಲದೆ ವಿರಾಟರಾಯನ ಪುತ್ರಿಯಾದ
ಉತ್ತರೆಯೊಡನೆ ನಮ್ಮ ಅಭಿಮಾನ್ಯುವಿನ ವಿವಾಹ ಸಹ ನಡೆಯಿತು. ಪಾಂಡವರಿಗೆ ಬರಬೇಕಾದ ರಾಜ್ಯದ ವಿಚಾರದಲ್ಲಿ ಧರ್ಮರಾಯನು ತನ್ನ ಕುಲೋಪುರೋಹಿತನಾದ ಧೌಮ್ಯರನ್ನು ಸಂಧಿಗಾಗಿ ಕಳುಹಿಸಿದನು. ಆದರೆ ಆ ದುರ್ಯೋಧನ ಸಂಧಿಗೆ ಸಮ್ಮತಿಸಿಕೊಂಡ ರುಕ್ಮಿಣಿ, ಯುದ್ಧವೇನು ಅನಿವಾರ್ಯವಾಗಿ ನಡೆಯುವಂತಿದೆ. ಹಾಗಾದ್ರೆ ಪುನಃ ಯುದ್ಧವೇ? ನಿನ್ನ ವಿಶ್ರಾಂತಿಯ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ಈ ದ್ವಾರಕೆಯ ಕುಸುಮಶಯನದಲ್ಲಿ ಮಲಗಿ ಹರಿಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಅಗಲುಗನಸುಗಳನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ. ರುಕ್ಮಿಣಿ, ಲೋಕ ಸೇವೆ ಹರಿಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡಿತು. ಆದರೆ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ರುಕ್ಮಿಣಿ. ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿ ಏಕೋ? ಯೋಧದ ಸಮಾಚಾರವನ್ನು ಕೇಳಿ ವೀರ ಹೃದಯವೂ ನರ್ತಿಸುವುದು. ಶಿಶುಪಾಲಾದಿ ದಾನವರನ್ನು ಸಂಹಾರ ಮಾಡಿದ ನಿನ್ನ ಚಕ್ರ ದೃಷ್ಟಿಯು ಪುನಃ ಜಾಗೃತವಾಗಲಿ. ಈ ಜಗತ್ತಿನ ಯಾವ ಮೂಲೆಯಲ್ಲಿ ಯಾವ ದುಷ್ಕರ್ಮಿಗಳು ಜನಿಸಿದರೂ ನಿನ್ನ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಪ್ರಭು. ರುಕ್ಮಿಣಿ, ಯುದ್ಧವೇನೋ ಒದಗುವಂತಿದೆ. ಆದರೆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಯುದ್ಧದ ಆಯುಧಗಳನ್ನು ಧರಿಸಿ ಯಾರ ಪರವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಸಹ ಮಾಡಿರುವೆನು. ಹಾಗಾದ್ರೆ ಈ ಶಯನಾಗಾರದ ವಸ್ತಿಲನ್ನು ದಾಟದಿರಲು ಒಂದೇ ಒಂದು ಅನುಕೂಲ ಕಾರಣವೇ ದೊರೆತಂತಾಯಿತು. ನಾನರಿಯೇನೇನು ನನ್ನ ಸ್ವಾಮಿಯ ರಾಜನೀತಿ ಕೌಶಲ್ಯ. ಪ್ರಿಯ, ಇದು ಪರಿಹಾಸ್ಯವಲ್ಲ ತಾನು? ಇದು ಪರಿಹಾಸ್ಯವೂ ಅಲ್ಲ, ವಿನೋದಕ್ಕಾಗಿಯೂ ಅಲ್ಲ. ಗೋಪಿಕಾಂಗ ನೆನೆಯರಿಂದ ಪರಿವೇರ್ಚಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡೇ ಇರುವರು. ಕಂಸ, ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡಿದು ಅವನ ಪ್ರಚಂಡ ಹಟ್ಟಹಾಸದಿಂದ ಈ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಅವರು ನೋಡುವರು. ನಾನು ನಿರಸ್ತ್ರನು. ಆದರೆ ಕುರುಕ್ಷೇತ್ರದ ಯುದ್ಧಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂತಿಯ ಕ್ಷತ್ರಿಯ ವೀರರನ್ನು ನಾನು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಜ್ಞಾನವನ್ನು ಅರಸುವೆನು. ಮಾನವ ಆತ್ಮಶಕ್ತಿಯ ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠ ಹೇರಬಲ್ಲ ಎಂಬುದನ್ನು ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಕಿಸುವೆನು. ಕುರುಕ್ಷೇತ್ರ ರಕ್ತದ ಪ್ರಳಯದಲ್ಲಿಯೂ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳೆಯುವುದು. ನೀನೇನು ನೋಡುವೆ ಪ್ರಿಯೆ ರುಕ್ಮಿಣಿ? ಸಮರ
ದುಃಖವನ್ನು ಪರಿಹರಿಸಲು ಲೋಕದಿ ಜನಿಸಿವೆನ ದೊಡ್ಡ ಶಿಕ್ಷಕ ಶೇಷರಂಜಕ ಲೋಕಪಾಲಕನು ನಾನೆನಿಸಿ ದೊಡ್ಡ ಶಿಕ್ಷಕ ಶೇಷರಂಜಕ ಲೋಕಪಾಲಕನು ನಾನೆನಿಸಿ ದೊರೆ ಕಾಟು ಪೊರೆ ಭಜನದ ನೂತನ ಜಗವನ್ನು ಸಾಧಕಗೊಳಿಸ ಸಾಕ್ಷ್ಯದಾರ್ಯಗಳ ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾಗಿ ಏನು ದೇವ? ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ. ಈ ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯ ಒಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮ ಸವಿಗನಸು ಯೌವನವು ಕಳೆದು ವಾರ್ಧಿಕ್ಯ ಹಂತದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದನು. ಆದರೆ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಿಳಿದನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಗೊಳಿಸುವೆನು. ಓಹೋ ದುರ್ಯೋಧನ, ಸಂಧಾನಕ್ಕೆ ಹೋದ ದೌಮ್ಯರ ಸಂಧಾನವನ್ನು ನಿರಾಕರಿಸಿ ನನ್ನ ಸಹಾಯವನ್ನು ಅಪೇಕ್ಷಿಸಿ ಬರುತ್ತಿರನು. ಬರಲಿ. ಓಹೋ ಪ್ರಾಣ ಮಿತ್ರ ಅರ್ಜುನ ಅನ್ಯೋನ್ಯ ಭಕ್ತಿ ಗೌರವಗಳಿಂದ ನನ್ನ ಸಹಾಯವನ್ನು ಅಪೇಕ್ಷಿಸಿ ಬರುತ್ತಿರುವನು. ಬರಲಿ. ಕ್ಷಣಕಾಲ ನಿದ್ರೆ ಬರುವಂತೆ ನಟಿಸಿ ನಂತರ ಅವರವರ ಭಾವಾನುರೂಪಕ್ಕೆ ತಕ್ಕ ಫಲಗಳನ್ನು ನೀಡುವೆ. ಪ್ರಿಯೆ ರುಕ್ಮಿಣಿ. ಸ್ವಾಮಿ, ರುಕ್ಮಿಣಿ.
ಪ್ರಣಯದ ಕವಿತೆ ಹಾಡುವೆ ಸದಾ ನನ್ನನೇ ಒಲವಿನ ಬಯಕೆ ತುಂಬುವೆ ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ ಮಹಾವಿಷ್ಣುವೇ ನಾನಾಗಿರಲು ಮಹಾಲಕ್ಷ್ಮಿಯೇ ನೀನಾಗಿರಲು ಮಹಾವಿಷ್ಣುವೇ ನಾನಾಗಿರಲು ಮಹಾಲಕ್ಷ್ಮಿಯೇ ನೀನಾಗಿರಲು ವೈಕುಂಠ ಲೋಕದಿ ಧರೆಗೆ ಬಂದು ಶ್ರೀಕೃಷ್ಣ ರೂಪೇಣ ಅವತಾರವೆತ್ತಲು ವೈಕುಂಠ ಲೋಕದಿ ಧರೆಗೆ ಬಂದು ಶ್ರೀಕೃಷ್ಣ ರೂಪೇಣ ಅವತಾರವೆತ್ತಲು ನನ್ನ ವೇಣು ತುಂಬಿಯಂತೆ ಹಾರಿ ಬರಲು ನನ್ನ ವೇಣು ತುಂಬಿಯಂತೆ ಹಾರಿ ಬರಲು ಈ ಪ್ರೇಮಕ್ಕೆ ಸೋತೆನು ಸೋತೆನ ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ ಸದಾ ನನ್ನನೇ ಒಲವಿನ ಬಯಕೆ ತುಂಬುವೆ ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ ನೀನಿನ್ನು ಹೋಗು ಪ್ರಯಸಿ ನನಗೇಕೋ ಗಾಢ ಮಾತ್ರ ನಿದ್ರೆ ತಲೆದೋಗುತ್ತಿರುವುದು ಕ್ಷಣಕಾಲ ನಿದ್ರಿಸುವೆನು ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತ ಯುದ್ಧವೋ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡುವುದು. ಆಗಲಿ ಪರಮಾತ್ಮ. ರಾಯರ ರಾಯ ಈ ಮಹಾರಾಯ ರಾಯರ ರಾಯ ಈ ಮಹಾರಾಯ ಆಡಿದ ನೋಡಿದ ಅದ್ಭುತ ಲೀಲೆಯ ಆಡಿದ ನೋಡಿದ ಅದ್ಭುತ ಲೀಲೆಯ ಸ್ವಾಮಿಯ ನೆನೆದರು ನಡುವಿನ ದೇವರ ನೆನೆದರೆ ಇಲ್ಲ ಭಯ ಸ್ವಾಮಿಯ ನೆನೆದು ನಡುವಿನ ಸ್ವಾಮಿಯು ಸಹ ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು. ಮರದಿನಂ ತೆರಳುವೆ ದ್ವಾರಕ ನಗರಕ್ಕೆ ಮರದಿನಂ ತೆರಳುವೆ ದ್ವಾರಕ ನಗರಕ್ಕೆ ಹೊರ ಪಾಂಡವರನ್ನು ಸಿದ್ಧತೆ ಕಂಡಿನ ಯುದ್ಧದ ಶೀಘ್ರದೊಳಗೆ ಹೊರ ಪಾಂಡವರನ್ನು ಸಿದ್ಧತೆ ಕಂಡಿನ ಯುದ್ಧದ ಶೀಘ್ರದೊಳಗೆ ಚಂದ್ರಗೋಪದಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಚಂದ್ರಗೋಪದಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಮರದಿನಂ ತೆರಳುವೆ ದ್ವಾರಕ ನಗರಕ್ಕೆ ಮರದಿನಂ ತೆರಳುವೆ
ವಿಧ ಪ್ರಯೋಗವೆಸಗಿದರು. ಹನುಮ ಭೀಮನ ವಧಿಸಲು ವಿಧ ಪ್ರಯೋಗವೆಸಗಿದರು. ಸಜೀವಯವನಂ ಎಲಗಣದ ಮಲಗರಿ ಹನ್ವಯ ಕಬ್ಬಿಯರು. ಸಜೀವಯವನಂ ಎಲಗಣದ ಮಲಗರಿ ಹನ್ವಯ ಕಬ್ಬಿಯರು. ಮಾಧವನ ಬೆಂಬಲದ ಮನೋಂದ್ರ ಪಾಂಡವನ ಹಾರ್ಪಟವ. ಮಾಧವನ ಬ್ರಹ್ಮಾದ ಮನೆಯ ಮನೋಂದ್ರ ಪಾಂಡವನ ಹಾರ್ಪಟವ. ಕದನದಲ್ಲಿ ಮನೋಂದ್ರ ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು. ಕದನದಲ್ಲಿ ಮನೋಂದ್ರ ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿತವಾಗಿರುವುದು. ಈ ದುರ್ಯೋಧನ ಛಲ ಮತ್ತು ಬಲವನ್ನು ಈ ಜಗತ್ತಿಗೆ ತೋರ್ಪಡಿಸಲು ಬಂದೊದಗಿದೆ ಮುಂದಿನ ಮಹಾಯುದ್ಧ. ಆ ಪಾಂಡವರಾದರು ಈ ಪೃಥ್ವಿಯನ್ನು ನೋಡಲು ಹೊಸಬರ್ದರು. ಅವರಿಗೆ ಅರ್ಧ ರಾಜ್ಯ ಕೊಡುವುದು ಸಾಧ್ಯವಾಗದ ಮಾತು. ಅವರು ನಿಜವಾಗಿ ಕ್ಷತ್ರಿಯ ವೀರರ ಹಾಕಿದಲ್ಲಿ ರಣಕ್ಷೇತ್ರದಲ್ಲಿ ನನ್ನ ಜಯಿಸಿ ರಾಜ್ಯವನ್ನು ಪಡೆಯಲಿ. ಈ ದುರ್ಯೋಧನ ನಿರ್ಧಾರ ಅಚಲ. ಮಾಡಿದರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೇಗೋ ಅರ್ಜುನಿಗಿಂತ ಮೊದಲೇ ದ್ವಾರಕನಗರವನ್ನು ಪ್ರವೇಶಿಸಲು ಇನ್ನು ಯುದ್ಧಕ್ಕಾಗಿ ಶ್ರೀಕೃಷ್ಣ ಬಲರಾಮನ ಸಹಾಯವನ್ನು ಪಡೆದು ನಂತರ ಆ ಪಾಂಡವರ ಸರ್ವನಾಶಕ್ಕೆ ಮಹಾಭಾರತ ಸಂಗ್ರಾಮವನ್ನೇ ನಡೆಸುವೆನು. ಆ ಪಾಂಡವರು ಯಾದವರಾಜರ ಸೈನ್ಯವದರ ಫಲಬದಿ ಶತ್ರುಗಳು. ಯಾದವರಾಜರ ಸೈನ್ಯವದರ ಫಲಬದಿ ಬೆಳೆದಿವೆ ಶತ್ರುಗಳು. ಅವರವರಲ್ಲಿ ಹೆಮ್ಮದವ ಸಮಗೈಯುವೆ ಭೀಮರು. ಅವರವರಲ್ಲಿ ಹೆಮ್ಮದವಾದರೆ ಸಮಗೈಯುವೆ ಭೀಮರು. ಮಧ್ಯಮ ಪಾಂಡವ ಪಾರ್ಥನೆ ಬರಿ ಮಿತ್ರ ಖಂಡ ಕಟ್ಟಿರಲು ಬಣವ. ಮಧ್ಯಮ ಪಾಂಡವ ಪಾರ್ಥನೆ ಬರಿಸಲು ಮಿತ್ರ ಖಂಡ ದಕ್ಷಿಣಲು ಬಳಿ ಮರುದಿನಾದರದಲ್ಲಿ ಕುಳಿತು ಹಿಡಿದವು ಹರಟಲಿ ಕರೆಯಲಾಳುವೆ. ಮರುದಿನಾದರದಲ್ಲಿ ಕುಳಿತು ಹಿಡಿದವು ಹರಟಲಿ ಕರೆಯಲಾಳು. ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಕುರು ಪಾಂಡವರನ್ನು ಸಿದ್ಧತೆ ಗೊಂಡಿಹ ಯುದ್ಧದ ಸುದ್ದಿಯ ಬೇಗದಲ್ಲಿ. ಕುರು ಪಾಂಡವರನ್ನು ಸಿದ್ಧತೆ ಗೊಂಡಿಹ ಯುದ್ಧದ ಸುದ್ದಿಯ ಬೇಗದಲ್ಲಿ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಮರುದಿನ ತೆರಳುವೆ ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ವಾಸುದೇವ ಧನುಜನವಾಣಿ ತೋರೆಯ ದೇವ ಧನುಜನವಾಣಿ ತೋರೆಯ ಧನುಜನವಾಣಿ ತೋರೆಯ ದೇವ ಧನುಜನವಾಣಿ ತೋರೆಯ. ಮಾನವರೈವರ ಪ್ರಾಣವು ನೀನು. ಕೃಷ್ಣ
ಪರಮಾತ್ಮ ಶ್ರೀಹರಿ. ಹಿಂದೆ ರಾಜಸೂಯಾಗದಲ್ಲಿ ನಮ್ಮ ಸಿರಿ ಸಂಪತ್ತನ್ನು ನೋಡಿದ ದುರ್ಯೋಧನನು ಹೊಟ್ಟೆ ಕಿಚ್ಚಿನಿಂದ ಮರಗಿ ದೇವಶಿಲ್ಪಿ ವಿಶ್ವಕರ್ಮರಿಂದ ನಿರ್ಮಿಸಲ್ಪಟ್ಟ ಮಯ ಸಭಾಂಗಣದ ಮಧ್ಯ ಜಲದಿಂದ ರಾರಾಜಿಸಲ್ಪಟ್ಟ ಕೊಳದಲ್ಲಿ ಉರುಳಿ ಅಪಮಾನಿತನಾಗಿ ಶಕುನಿಯ ಕುತಂತ್ರ ಸಲಹೆಯಂತೆ ಅಣ್ಣನಾದ ಧರ್ಮರಾಯನನ್ನು ಕಪಟ ಜೂತದಲ್ಲಿ ಸೋಲಿಸಿ ನಮಗೆ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ವಿಧಿಸಿದನು. ನಾವು ಆ ಕಠಿಣ ಘೋರ ಕಷ್ಟಗಳನ್ನು ಅನುಭವಿಸುತ್ತಾ ಉಪಪ್ಲಾವ ನಗರಕ್ಕೆ ಬಂದು ನೆಲೆಸಿದೆವು. ಆದರೆ ಆ ಶಕುನಿಯಿಂದ ಪ್ರೇರೇಪಿತನಾದ ದುರ್ಯೋಧನನು ಯುದ್ಧದ ಸಹಾಯವನ್ನು ಪಡೆಯಲು ದ್ವಾರಕೆಗೆ ಹೊರಟಿರೋರೆಂದು ಗೂಢಾಚಾರರು ಸಮಾಚಾರ ತಂದಿರುವರು. ನಮ್ಮ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನ ಸಹಾಯವು ಆ ದುರ್ಯೋಧನನಿಗೆ ದೊರೆಯುವುದೆಂದ ಮೇಲೆ ನಾವು ಕಳವಳ ಪಡಲೇಬೇಕು. ಆತನು ಮುನ್ನಡೆದಿರುವ ಹಾದಿಯನ್ನು ತಪ್ಪಿಸಲೇಬೇಕು. ನಾನು ಸಹ ಈ ದಿನವೇ ದ್ವಾರಕೆಗೆ ತೆರಳಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಬೇಡಿ ಬರುವೆನು. ವಾಸುದೇವ ಅರಣ್ಯ ವಾಸ್ತವ ಅರಣ್ಯ ವಾಸ್ತವ